ಕಲಿತ ಶಾಲೆಗೆ ಅನುಕೂಲವಾಗುವ ಉದ್ದೇಶದಿಂದ ಎಲ್ಇಡಿ ಟಿವಿಯನ್ನು ಪುರಸಭೆ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯರಾದ ಜಗದೀಶ್ ಕೌಡಗಿಮಠ್ ಉಡುಗೊರೆ ನೀಡಿದರು. ಕಲಿತ ಶಾಲೆಗೆ ದೇಣಿಗೆ ನೀಡುವುದರ ಮೂಲಕ ಈ ಕೊರೋನಾ ಸಂದರ್ಭದಲ್ಲಿ ವಿಶಿಷ್ಟ ರೀತಿಯಲ್ಲಿ ಹಾಗೂ ಸರಳವಾಗಿ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡ ಪುರಸಭೆ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ಜಗದೀಶ್ ಕೌಡಗಿಮಠ್. ಚಿಕ್ಕೋಡಿ ಪಟ್ಟಣದ ಸರ್ಕಾರಿ ಶಾಲೆಯಲ್ಲಿ ಪ್ರಾಥಮಿಕ ಶಿಕ್ಷಣ ಪಡೆದ ಜಗದೀಶ್ ಕೌಡಗಿಮಠ್ ಅವರು ಇಂದು ತಮ್ಮ ಹುಟ್ಟುಹಬ್ಬದ ನಿಮಿತ್ತವಾಗಿ 1ನೇ ತರಗತಿಯಿಂದ 7ನೇ ತರಗತಿಯವರೆಗಿನ ವಿದ್ಯಾರ್ಥಿಗಳು ಆಧುನಿಕ ರೀತಿಯಲ್ಲಿ ವಿದ್ಯಾಭ್ಯಾಸ ಕಲಿಯಲು ಅನುಕೂಲವಾಗುವ ಉದ್ದೇಶದಿಂದ ಪ್ರತಿ ತರಗತಿಗೆ ಎಲ್ಇಡಿ ಟಿವಿ ಉಡುಗೊರೆಯಾಗಿ ನೀಡುವುದರ ಮೂಲಕ ಇಂತಹ ಕೊರೋನಾ ಸಂದರ್ಭದಲ್ಲಿ ತಮ್ಮ ಹುಟ್ಟುಹಬ್ಬವನ್ನು ಸರಳವಾಗಿ ಆಚರಿಸಿಕೊಂಡರು. ಈ ದಿನದ ಚಿಂತನೆಯೊಂದಿಗೆ ತರಗತಿಯನ್ನು ಆರಂಭಿಸೋಣ. ಮಕ್ಕಳು ದೇವರ ರಾಜ್ಯದ ಪ್ರಜೆಗಳು ಅಲ್ವಾ? ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಸರ್ಕಾರಿ ಶಾಲೆಯಲ್ಲಿ ಕಲಿಯುತ್ತಿರುವ ಮಕ್ಕಳಿಗೆ ಉತ್ತಮ ಶಿಕ್ಷಣ ದೊರೆಯಬೇಕೆಂಬ ಉದ್ದೇಶದಿಂದ ಎಲ್ಇಡಿ ಟಿವಿ ನೀಡಲಾಗಿದೆ. ಮುಂಬರುವ ದಿನಗಳಲ್ಲಿ ಚಿಕ್ಕೋಡಿ ಪಟ್ಟಣದ ಇನ್ನೂ ಹಲವಾರು ಸರ್ಕಾರಿ ಶಾಲೆಗಳಲ್ಲೂ ಕೂಡ ಎಲ್ಇಡಿ ಟಿವಿ ನೀಡಲಾಗುವುದು. ಹಾಗೂ ಕೊರೋನಾ ಎರಡನೇ ಅಲೆ ವ್ಯಾಪಕವಾಗಿ ಹಬ್ಬುತ್ತಿದೆ. ಜನರು ನಿರ್ಲಕ್ಷ್ಯ ವಹಿಸದೆ ಮಾಸ್ಕ್ ಧರಿಸಿ ಸಾಮಾಜಿಕ ಅಂತರ ಪಾಲಿಸಿ ನಿಮ್ಮನ್ನು ನೀವು ಸ್ವಯಂ ರಕ್ಷಿಸಿಕೊಳ್ಳಿ. ಸರ್ಕಾರದ ಆದೇಶ ಪಾಲಿಸಿ ಮನೆಯಿಂದ ಹೊರಗೆ ಬರದೆ ನಿಮ್ಮ ಆರೋಗ್ಯ ಕಾಪಾಡಿಕೊಳ್ಳಿ ಎಂದು ಹೇಳಿದರು. ಕೋವಿಡ್ ಇರುವಂತಹ ಸಂದರ್ಭದಲ್ಲಿ ಹುಟ್ಟುಹಬ್ಬನ ವಿಶೇಷ ರೀತಿಯಿಂದ ಆಚರಿಸಿಕೊಂಡ ಹಿನ್ನೆಲೆಯಲ್ಲಿ ಇವತ್ತು ಶಾಲಾ ಕಾಲೇಜುಗಳು ಬಂದ್ ಇದ್ದಾವೆ. ಆದರೂ ಕೂಡ ಸ್ಮಾರ್ಟ್ ಕ್ಲಾಸು ಎಲ್ಲ ವ್ಯವಸ್ಥೆಗಳು ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಇರೋದರಿಂದ ಸರ್ಕಾರಿ ಶಾಲೆಯಲ್ಲಿ ಕೂಡ ಈ ವ್ಯವಸ್ಥೆ ಬರಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ನಾನು ಕಲಿತಂಥ ಈ ಕನ್ನಡ ಗಂಡು ಮಕ್ಕಳ ಶಾಲೆಗೆ ಸುಮಾರು 204 ವರ್ಷಗಳ ಇತಿಹಾಸವುಳ್ಳಂಥ ಈ ಶಾಲೆಗೆ 1ನೇ ಹಿಡಿದು 7ನೇವರೆಗೆ 7 ಸ್ಮಾರ್ಟ್ ಟಿವಿಗಳನ್ನ ಇವತ್ತು ಕೊಡಲಾಗಿದೆ. ಇದರ ಉದ್ದೇಶ ಇಷ್ಟಾದ ಮಕ್ಕಳಿಗೆ ಈ ಥರದ ಇವತ್ತೇನು ಪರಿವರ್ತನೆ ಯುಗ ನಡೆದದ ಅದರ ಸಂಪೂರ್ಣವಾಗಿ NCERTಯಿಂದ ಬರುವಂಥ ಪ್ರತಿಯೊಂದು ಅಧ್ಯಾಯಗಳು ಈ ಮಕ್ಕಳಿಗೆ ಲೈವ್ ಆಗಿ ಒಂದು ಪ್ರಯೋಗ ಇರ್ಬೋದು, ಇತಿಹಾಸ ಇರ್ಬೋದು, ಗಣಿತ ಇರ್ಬೋದು, ಇವೆಲ್ಲ ನಿಟ್ಟಿನಲ್ಲಿ ಮಕ್ಕಳಿಗೆ ಉಪಯೋಗ ಆಗಲಿ ಅಂತ ಕಾರಣಕ್ಕೆ ಗೌರ್ಮೆಂಟ್ ಶಾಲೆಗೆ ಬರುವಂಥ ಅತಿ ಬಡವ ಮಕ್ಕಳ ಒಂದು ಉಪಯೋಗಕ್ಕಾಗಿ ಇದನ್ನು ಮಾಡಿದ್ದೀವಿ. ಇದನ್ನು ಈ ಒಂದೇ ಸಾಲಿಗೆ ಅಷ್ಟೇ ಸೀಮಿತ ಮಾಡೋಂಗಿಲ್ಲ. ಮುಂಬರೋ ದಿನಗಳಲ್ಲಿ ನಗರದಲ್ಲಿರುವಂಥ ಇನ್ನೂ ಹಲವಾರು ಸರ್ಕಾರಿ ಶಾಲೆಗಳಲ್ಲಿ ಇವು ಕೊಡುವಂಥ ವ್ಯವಸ್ಥೆನ 1ರಿಂದ 7ನೇ ತರಗತಿವರೆಗೆ ಕೊಡುವಂಥ ಒಂದು ವಿಷಯ ಇಟ್ಕೊಂಡಿವೆ. ಮತ್ತು ಇದು ಇತರರಿಗೆ ಕೂಡ ಮಾದರಿ ಆಗಬೇಕು ಅನ್ನುವಂಥ ಆಸೆ ಇಟ್ಕೊಂಡಿದ್ದೀನಿ. ಅವ್ರು 7 ಕೊಡಲಿಕ್ಕಾಗಲ್ಲ ಅಂದ್ರೂ ಒಬ್ಬೊಬ್ಬರು ಒಂದೊಂದು ವರ್ಷಕ್ಕೆ ಒಂದು ಬರ್ತಡೇಕ್ಕೆ ಸರ್ಕಾರಿ ಶಾಲೆ ಕಲಿತು ಒಂದೊಂದು ಕ್ಲಾಸ್ನ ಒಂದೊಂದು ಕಡೆ ಕೊಟ್ಟರೆ ಸರ್ಕಾರಿ ಶಾಲೆಗಳು ಇವತ್ತು ಉದ್ದಾರ ಆಗ್ತಾವೆ ಅಂತೇಳಿ ನನ್ನ ಅಭಿಪ್ರಾಯ. ಇದು ಎಲ್ಲರಿಗೂ ಪ್ರೇರಕ ಆಗಲಿ ಅಂತೇಳಿ ನನ್ನ ಆಸೆ ಐತಿ. ಇದೇ ನನ್ನ ಹುಟ್ಟುಹಬ್ಬದ ಒಂದು ಸಂದೇಶ. ಅದ್ರ ಜೊತೆಗೆ ಕೊರೋನಾ ಸಿಕ್ಕಾಪಟ್ಟೆ ಹಬ್ತಾ ಇದೆ, ಅದ್ರ ಬಗ್ಗೆ ಎಷ್ಟು ಅವೇರ್ನೆಸ್ ಹೇಳಿದರೂ ಕೂಡ ಕಡಿಮೆ ಐತಿ. ಆದರೂ ಕೂಡ ಜನರದನ್ನು ಅಲಕ್ಷ್ಯ ಮಾಡಿ 11th ಅವರ್ ಆ ಬೆಡ್ ಬೇಕು, ಆಕ್ಸಿಜನ್ ಬೆಡ್ ಬೇಕು, ಈ ಬೆಡ್ ಬೇಕು, ಎಷ್ಟೋ ಜನರನ್ನ ಇವತ್ತು ಕಳ್ಕೊಳ್ತಾ ಇದ್ದೀವಿ. ಇವತ್ತು ಹುಟ್ಟುಹಬ್ಬ ಆಚರಣೆ ಮಾಡ್ಕೊಳಕ್ಕೆ ಒಂದು ಕಡೆ ಸಂತೋಷ ಇದ್ರೂ ಒಂದು ಕಡೆ ಅತಿ ದುಃಖನೂ ಐತಿ. ಕಳೆದ ಒಂದು ವಾರನಾಗ ಸುಮಾರು 15 ಜನ ಆತ್ಮೀಯರನ್ನು ನಾವು ಕಳ್ಕೊಂಡಿದ್ದೀವಿ. ಇದು ಒಂದು ಕಡೆ ದುಃಖನೂ ಐತಿ, ಇವತ್ತನ್ನ ಕಳ್ಕೊಂಡಿದ್ದೀವಿ. ಇಂಥ ಎಲ್ಲ ಸನ್ನಿವೇಶಗಳಲ್ಲಿ ಜನರು ತಮ್ಮ ಜವಾಬ್ದಾರಿ, ಸರ್ಕಾರ ಆಗಲಿ ಯಾವ ಒಂದು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಯಾರೂ ಇದಕ್ಕೆ ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಸ್ವಯಂ ನಿಯಂತ್ರಣ ಮಾಡಿಕೊಂಡು ತಾವು ಒಂದು ಸುಮಾರು 15 ದಿವಸಗಟ್ಟಲೆ 20 ದಿವಸಗಟ್ಟಲೆ ಮನೆಯಾಗ ಒಳಗಿದ್ರೆ ಇದು ತಾವು ಅಷ್ಟೇ ಅಲ್ಲ ಸಮಾಜಕ್ಕೆ ಕೂಡ ಒಂದು ಉಪಕಾರ ಮಾಡ್ತಾರೆ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಆ ನಿಟ್ಟಿನಲ್ಲಿ ಎಲ್ಲರೂ ಏನು ಸರ್ಕಾರ ಇವತ್ತು ಸಂಪೂರ್ಣವಾಗಿ ಸೋಮವಾರದಿಂದ ಲಾಕ್ಡೌನ್ ಅಂತೇಳಿ ಘೋಷಣೆ ಮಾಡೈತಿ, ಅದನ್ನು ಚಾಚು ತಪ್ಪದೆ ಪಾಲಿಸಿ ನಿಮ್ಮ ಆರೋಗ್ಯನೂ ಉಳಿಸ್ಕೋರಿ, ಜನರ ಆರೋಗ್ಯನೂ ಉಳಿಸುವಂಥ ಪ್ರಯತ್ನಕ್ಕೆ ಸಹಕಾರ ಮಾಡ್ರಿ ಅಂತ ಹೇಳಿ
ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷ ಪ್ರವೀಣ್ ಕಾಂಬ್ಳೆ, ಉಪಾಧ್ಯಕ್ಷ ಸಂಜಯ್ ಕೌಟ್ಕಿಮಠ್, ಅಕ್ರಂ ಅರ್ಕಾಟೆ, ಉದಯ್ ಪಾಟೀಲ್, ಸತೀಶ್ ಅಪ್ಪಾಜಿಗೋಳ್, ಡಿಇಒ ಮೇಕನ್ ಮರಡಿ, ಸಾಗರ್ ಬಿಸ್ಕೋಪ್, ಶಾಲೆಯ ಮುಖ್ಯೋಪಾಧ್ಯಾಯರು ಹಾಗೂ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು.